ಹಾಯ್ ಹಲೋ ಚೋಡೋ, ಸಿರ್ಫ್ ಜೈ ಶ್ರೀರಾಮ್ ಬೋಲೋ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಹಲವಾರು ಕ್ಷೇತ್ರದಲ್ಲಿ ಅವರ ಕೊಡುಗೆ ಅಪಾರ. ಅದೇ ರೀತಿಯಾಗಿ ನಮ್ಮ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಬಂದರೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾವು ಹೇಳ್ತೀವಿ, ಪ್ರತಿಯೊಬ್ಬ ಕೆಳಗಿನ ವ್ಯಕ್ತಿಯಿಂದ ಹಿಡಿದು ಮೇಲಿನವ್ರಿಗೂ ಬರಬೇಕು, ಅವರ ಒಂದು ಕ್ಷೇತ್ರ ಸಾಧನೆಗಳನ್ನ ನೋಡ್ತಾ ಹೋಗಬೇಕು ಅಂತ. ಹಾಗೆ ಕೆಳಮಟ್ಟದಿಂದ ಗುರುತಿಸಿ ಅವ್ರಿಗೆ ಪದ್ಮಶ್ರೀ ಅವಾರ್ಡ್ ಕೊಟ್ಟಂತಹ ಒಬ್ಬರು ನಮ್ಮ ಕರ್ನಾಟಕದ ಒಂದು ಕೊಡುಗೆ ಅಂತ ಅಂದರೆ ಅದು ಜೋಗತಿ ಮಂಜಮ್ಮ. ಇವರು ತೃತೀಯ ಲಿಂಗಿಗಳಾದರೂ ಕೂಡ, ಟ್ರಾನ್ಸ್ಜೆಂಡರ್ಲಿದ್ದರೂ ಕೂಡ, ಇಂಥವ್ರನ್ನ ಕರ್ನಾಟಕದ ಯಾವುದೋ ಮೂಲೆಯಲ್ಲಿದ್ದಂಥವ್ರನ್ನ ಗುರುತಿಸಿ ಅವ್ರಿಗೆ ಪದ್ಮಶ್ರೀ ಅವಾರ್ಡ್ ಕೊಟ್ಟಿದ್ದು ನಮ್ಮ ನರೇಂದ್ರ ಮೋದಿ ಅವರ ಸರ್ಕಾರ. ಈ ಥರದ ಎಕ್ಸಾಂಪಲ್ಗಳನ್ನ ಇಟ್ಕೊಂಡು ನಾವು ಹೋದರೆ ಸಾಕಷ್ಟು ಸಿಗುತ್ತೆ. ಬುಡಕಟ್ಟು ಜನ ಇರ್ಬೋದು, ಹೀಗೆ ಹಿಂದೆ ಎಲ್ಲ ಬರೀ ಯಾರ ಹೆಸರು ಇರ್ತಿತ್ತು, ಯಾರ ಹತ್ರ ದುಡ್ಡು ಇರ್ತಿತ್ತು ಅಂಥವರು ಲಾಬಿ ಮಾಡಿ ಎಲ್ಲ ರೀತಿಯ ಪ್ರಶಸ್ತಿಗಳಿರ್ಬೋದು ಅಥವಾ ಇನ್ನೇನೋ ಇರ್ಬೋದು ಅವರ ಕಾರ್ಯಕ್ಷೇತ್ರದಲ್ಲಿ ತಗೊಳ್ಳೋವಂಥ ಪದ್ಧತಿ ಇತ್ತು. ಇದನ್ನೆಲ್ಲ ಪಕ್ಕಕ್ಕಿಟ್ಟು ಜನಗಳೂ ಸಹಿತ ಅವ್ರಿಗೆ ಒಂದು ವೋಟ್ ಮಾಡೋ ಮುಖಾಂತರ ಗುರುತಿಸಿ ಅವರ ಹೆಸರನ್ನ ಕಳಿಸ್ಕೊಡುವಂಥ ಒಂದು ಪ್ರತೀತಿ ಬಂದಿದ್ದು ನಮ್ಮ ನರೇಂದ್ರ ಮೋದಿಯವರ ಸರ್ಕಾರದಿಂದ. ಅದೇ ರೀತಿಯಾಗಿ ಕಲಾವಿದರು ಕೂಡ ಇವತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ನಮ್ಮ G20 ಮುಖಾಂತರ ನರೇಂದ್ರ ಮೋದಿಯವರು ಸಾಕಷ್ಟು ಭಿನ್ನತೆ ಇರುವಂತಹ ನಮ್ಮ ಸಂಸ್ಕೃತಿಯನ್ನು, ಭಾರತದ ಸಂಸ್ಕೃತಿಯನ್ನು ಹೊರದೇಶದವ್ರಿಗೆ ಪರಿಚಯ ಮಾಡಿಕೊಟ್ಟು ಕೊಡುವಂಥ ಕಾರ್ಯಕ್ರಮ ಆಗಿದ್ದು ಸಹಿತ ನಮ್ಮ G20 ಮುಖಾಂತರ. ನಮ್ಮ 10 ಹಲವು ಬಗೆಯ ನಮ್ಮ ಸಂಸ್ಕೃತಿಗಳು ಸಾಕಷ್ಟು ಇದೆ. ಅದು ನಮ್ಮ ಉತ್ತರ ಭಾರತ ಇರ್ಬೋದು ಅಥವಾ ದಕ್ಷಿಣ ಭಾರತ ಇರ್ಬೋದು, ಈ ರೀತಿಯಾಗಿ ಹೋಗ್ತಾ ಹೋದರೆ ಹಲವಾರು ರೀತಿಯ ಒಂದು ಚಟುವಟಿಕೆಗಳು ಸಿಗುತ್ತೆ. ಇಂಥದ್ದನ್ನು ಗುರುತಿಸಿ ನಮ್ಮ ದೇಶ ಯಾವುದೇ ರೀತಿಯಲ್ಲೂ ಯಾವುದೇ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳು ನಾವು ಕುಂದಿಲ್ಲ, ಬಹಳ ಉತ್ತಮ ಮಟ್ಟದಲ್ಲಿ ಇದ್ದೀವಿ ಅಂತ ತೋರಿಸ್ಕೊಟ್ಟಿದ್ದೇ ಈ ನಮ್ಮ G20 ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮಗಳು ನಮ್ಮ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಕಷ್ಟು ಆಗಿವೆ. ಇನ್ನು ನಮ್ಮ ಕಲಾವಿದರ ಅವರ ಜೀವನಾಂಶಕ್ಕೆ, ಅವರನ್ನು ಅವರ ಇಡೀ ಕುಟುಂಬವನ್ನು ಒಂದು ಪರಿಗಣಿಸಿ ಅವರು ವಿಕಸಿತ ಭಾರತ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಕೂಡ ನಮ್ಮ ಕಲಾವಿದರನ್ನ ಒಟ್ಟುಗೂಡಿ ಗುರು ಶಿಷ್ಯ ಪರಂಪರೆ ಇರಬೇಕು ಅಂತ ಹೇಳಿ ನಮ್ಮ ಮಿನಿಸ್ಟ್ರಿ ಆಫ್ ಕಲ್ಚರಿಂದ ಕೂಡ ಆ ಒಂದು ಸಾಂಸ್ಕೃತಿಕ ತಂಡಗಳಿಗೆ ಒಂದು ಧನ ಸಹಾಯವನ್ನು ಕೂಡ ಮಾಡ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ಗುರುಗಳಿಗೆ ಇಂತಿಷ್ಟು ಸಂಭಾವನೆ ಹೋಗಬೇಕು ತಿಂಗಳಿಗೆ, ಅದೇ ರೀತಿಯಾಗಿ ಅವ್ರನ್ನ ಅವಲಂಬಿಸಿರುವಂಥ ಶಿಷ್ಯರು ಅವರು ತಿಂಗಳಿಗೆ ಇಷ್ಟು ಅಂತ ಹೇಳಿ ಒಂದು ಪ್ರೋತ್ಸಾಹ ಧನವನ್ನು ಕೊಡ್ತಾ ಬರ್ತಾ ಇದ್ದಾರೆ. ಇದನ್ನು ಎಷ್ಟೋ ನಮ್ಮ ಕಲಾವಿದರು ಕೂಡ ಇವತ್ತಿಗೂ ತಗೊಂಡು ಇಂತಹ ಒಂದು ಮೋದಿ ಸರ್ಕಾರದ ಯೋಜನೆಗಳ ಜೊತೆ ನಾವೆಲ್ಲ ಕಲಾವಿದರು ಕೂಡ ಉತ್ತಮ ಮಟ್ಟದಲ್ಲಿದ್ದೀವಿ. ಇದಕ್ಕೆ ನಮ್ಮ ಒಂದು BJP ಪಕ್ಷ ಬೇಕಾಗಿದೆ. ನರೇಂದ್ರ ಮೋದಿಯಂತಹ ಬಹಳ ಹಿರಿಯ ನಮ್ಮ ಚೇತನ ಅಂತಲೇ ಹೇಳ್ಬೋದು, ಅವರ ಒಂದು ಶಕ್ತಿ ಅಂತಲೇ ಹೇಳ್ಬೋದು, ಅವರ ಯೋಜನೆಗಳು ಇನ್ನೂ ಸಾಕಷ್ಟು ಬಲಗೊಡಲಿ.